ಈ ವಿಡಿಯೋದಲ್ಲಿ ರೋಮನ್ ಸಂಖ್ಯೆಗಳನ್ನ ಸರಳವಾಗಿ ಯಾವ ರೀತಿ ಬರೆಯುತ್ತೆ ಅಂತ ನೋಡ್ತಾ ಹೋಗೋಣ. ಮೊದಲನೆಯದಾಗಿ 1848 ರ ಸಂಖ್ಯೆನಲ್ಲಿರ್ತಕ್ಕಂತಹ ನಾಲ್ಕು ಅಂಕೆಗಳನ್ನ ಅವುಗಳ ಸ್ಥಳದ ಮೌಲ್ಯಕ್ಕೆ ಅನುಗುಣವಾಗಿ ಭಾಗ ಮಾಡ್ತಾ ಹೋಗೋಣ. ಇದು 1000, ಹಾಗಾದ್ರೆ 1000 ಪ್ಲಸ್ 800, 800 ಪ್ಲಸ್ 40, 40 ಪ್ಲಸ್ 8, 8 ಒಟ್ಟಾರೆ 1848 ಅನ್ನ 1000, 800, 40 ಮತ್ತು 8 ಈ ರೀತಿ ಭಾಗಗಳನ್ನ ಮಾಡ್ಕೊಂಡಿದ್ದೇವೆ. ಈಗ ಪ್ರತಿಯೊಂದು ಸಂಖ್ಯೆನ ರೋಮನ್ ಸಂಖ್ಯೆಗೆ ಬದಲಾಯಿಸ್ತಾ ಹೋಗೋಣ. 1000ಕ್ಕೆ ಎಂ, 800ಕ್ಕೆ ಡಿ ಸಿ ಸಿ ಸಿ. ಡಿ ಅಂತ ಹೇಳಿದ್ರೆ 500, ಸಿ ಅಂತ ಹೇಳಿದ್ರೆ 100. ಹಾಗಾದ್ರೆ ಸಿ ಮೂರು ಸಲ ಇರೋದ್ರಿಂದ ಅದು 300 ಆಗುತ್ತೆ. ಇದರ ಒಟ್ಟಾರೆ ಮೊತ್ತ 800 ಆಗುತ್ತೆ. 40ಕ್ಕೆ ಎಲ್ ಅಂತ ಹೇಳಿದ್ರೆ 50, ಅದರ ಹಿಂಬದಿನಲ್ಲಿ ಎಕ್ಸ್ ಬರೆದಿದ್ದೇವೆ, ಎಕ್ಸ್ ಅಂತ ಹೇಳಿದ್ರೆ 10. ಹಾಗಾದ್ರೆ 50ರಲ್ಲಿ 10ನ್ನ ಕಳೆದ್ರೆ 40 ಆಗತ್ತೆ. 8ಕ್ಕೆ ವಿ ಐ ಐ ಐ, ವಿ ಅಂತ ಹೇಳಿದ್ರೆ 5, ಐನ ಒಂದು ಸರಿ ಬರೆದ್ರೆ 1 ಆಗತ್ತೆ. ಆದರೆ ಮೂರು ಸರಿ ಬರೆದಿರೋದ್ರಿಂದ ಅದು 3 ಆಗತ್ತೆ. ಆದರೆ 5ರ ಜೊತೆಗೆ 3ನ್ನ ಕೂಡಿದ್ರೆ ಒಟ್ಟಾರೆ ಮೊತ್ತ 8 ಆಗತ್ತೆ. ಕೊನೆಯದಾಗಿ ಈ ರೋಮನ್ ಸಂಖ್ಯೆಗಳನ್ನೆಲ್ಲ ಒಟ್ಟಾಗಿ ಬರೆಯೋಣ. ಒಟ್ಟಾರೆ 1848ಕ್ಕೆ ರೋಮನ್ ಸಂಖ್ಯೆ ಈ ರೀತಿ ಇದೆ, ಎಂ ಡಿ ಸಿ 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 ಎಕ್ಸ್ ಎಲ್ ವಿ ಐ ಐ ಐ. ಮುಂದಿನ ಸಂಖ್ಯೆಗಳನ್ನ ನೋಡ್ತಾ ಹೋಗೋಣ. ನಮಗೆ ಈಗಾಗಲೇ ಗೊತ್ತಿರೋ ರೀತಿಯಲ್ಲಿ 10ಕ್ಕೆ ಎಕ್ಸ್ನ ಒಂದು ಸರಿ ಬರಿಬೇಕಾಗತ್ತೆ. ಹಾಗಾದರೆ 11ನ್ನ ನೋಡೋದಾದರೆ 11ನ್ನ 10+1 ಈ ರೀತಿ ಬರಿಬೋದು. 10+1 ರೋಮನ್ ಅಂಕಿನಲ್ಲಿ ಬರೆಯೋದಾದರೆ ಎಕ್ಸ್ ಒಂದು ಸಾರಿ ಐ. ಅದೇ ರೀತಿ 12, 10+2 ಎಕ್ಸ್ ಐ ಎರಡು ಸಾರಿ. 13, 10+3 ಎಕ್ಸ್ ಐ ಮೂರು ಬಾರಿ. 14, 10+4 ಎಕ್ಸ್ ಐ ವಿ. 15, 10+5 ಎಕ್ಸ್ ವಿ. 16, 10+6 ಎಕ್ಸ್ ವಿ ಐ. 17, 10+7 ಎಕ್ಸ್ ವಿ ಐ ಐ. 18, 10+8 ಎಕ್ಸ್ ವಿ ಐ ಮೂರು ಸಾರಿ. 19, 10+9 ಎಕ್ಸ್ ಐ ಎಕ್ಸ್. 20, 20ನ್ನ ಯಾವ ರೀತಿ ಬರೀಬೋದು? 10+10. ಹಾಗಾದರೆ ರೋಮನ್ ಸಂಖ್ಯೆನಲ್ಲಿ ಎಕ್ಸ್ನ ಎರಡು ಸಾರಿ ಬರೀಬೇಕಾಗತ್ತೆ. 30ಕ್ಕೆ ನೋಡೋದಾದರೆ 30ನ್ನ 10, 10, 10 ಅದೇ ರೀತಿ ರೋಮನ್ ಸಂಖ್ಯೆನಲ್ಲಿ ಎಕ್ಸ್ನ ಮೂರು ಸರಿ ಬರೀಬೇಕಾಗತ್ತೆ. 31ನ್ನ 30+1 ಅಂತ ಬರಿಬೋದು. ಹಾಗಾದರೆ ರೋಮನ್ ಸಂಖ್ಯೆನಲ್ಲಿ 30ಕ್ಕೆ ಎಕ್ಸ್ನ ಮೂರು ಸರಿ ಬರಿಬೇಕಾಗತ್ತೆ, 1ಕ್ಕೆ ಐನ ಒಂದು ಸರಿ ಬರಿಬೇಕಾಗತ್ತೆ. 32ಕ್ಕೆ 30+2 ಎಕ್ಸ್ ಮೂರು ಸಾರಿ, ಐ ಎರಡು ಸಾರಿ. 33ಕ್ಕೆ 30+3 ಎಕ್ಸ್ ಮೂರು ಸಾರಿ, ಐ ಮೂರು ಸಾರಿ. 34ಕ್ಕೆ 30+4 ಎಕ್ಸ್ ಮೂರು ಸಾರಿ, ಐ ವಿ. 35, 30+5 ಎಕ್ಸ್ ಮೂರು ಸಾರಿ, ಆನಂತರ ವಿ. 36, 30+6 ಎಕ್ಸ್ ಮೂರು ಸಾರಿ, ಆನಂತರ ವಿ ಐ. 37, 30+7 30ಕ್ಕೆ ಎಕ್ಸ್ ಮೂರು ಸಾರಿ, 7ಕ್ಕೆ ವಿ ಐ ಐ. 38, 30+8 30ಕ್ಕೆ ಎಕ್ಸ್ನ ಮೂರು ಸರಿ ಬರಿಬೇಕಾಗತ್ತೆ, 8ಕ್ಕೆ ವಿ ಆನಂತರ ಐ ಮೂರು ಸರಿ ಬರಿಬೇಕಾಗತ್ತೆ. 39, 30+9 30ಕ್ಕೆ ಎಕ್ಸ್ ಮೂರು ಸಾರಿ, 9ಕ್ಕೆ ಐ ಎಕ್ಸ್. 40ಕ್ಕೆ ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಿ, 40ನ್ನ 50-10 ಅಂತ ಬರಿಬೋದು. ಹಾಗಾದರೆ ರೋಮನ್ ಸಂಖ್ಯೆನಲ್ಲಿ 50ಕ್ಕೆ ಎಲ್,
ಇದು ಮೈನಸ್ ಹತ್ತು ಹಾಗಾದರೆ ಎಲ್ ಹಿಂಬದಿನಲ್ಲಿ ಹತ್ತಕ್ಕೆ ಎಕ್ಸ್ ಬರಿಬೇಕಾಗತ್ತೆ ದೊಡ್ಡ ಸಂಖ್ಯೆಯ ಹಿಂಬದಿನಲ್ಲಿ ಸಣ್ಣ ಸಂಖ್ಯೆ ಬಂದಿದ್ದರಿಂದ ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆನ ಕಳೆಯಬೇಕಾಗತ್ತೆ ಈ ಉದಾಹರಣೆಯಲ್ಲಿ ಐವತ್ತರಿಂದ ಹತ್ತನ್ನು ಕಳೆದರೆ ಒಟ್ಟು ಮೊತ್ತ ನಲವತ್ತಾಗತ್ತೆ ಐವತ್ತಕ್ಕೆ ಎಲ್ ಅರವತ್ತಕ್ಕೆ ನೋಡೋದಾದರೆ ಅರವತ್ತನ್ನು ಐವತ್ತು ಪ್ಲಸ್ ಹತ್ತು ಅಂತ ಬರಿಬೋದು ಐವತ್ತಕ್ಕೆ ಎಲ್ ಹತ್ತಕ್ಕೆ ಎಕ್ಸ್ ಒಟ್ಟಾರೆ ಅರವತ್ತಕ್ಕೆ ಎಲ್ ಎಕ್ಸ್ ಐವತ್ತೊಂದು ಐವತ್ತು ಪ್ಲಸ್ ಒಂದು ಎಲ್ ಐ ಐವತ್ತೆರಡು ಐವತ್ತು ಪ್ಲಸ್ ಎರಡು ಎಲ್ ಐ ಎರಡು ಬಾರಿ ಐವತ್ತ್ಮೂರು ಐವತ್ತು ಪ್ಲಸ್ ಮೂರು ಎಲ್ ಮುಂದೆ ಐ ಮೂರು ಸಾರಿ ಐವತ್ನಾಲ್ಕು ಐವತ್ತು ಪ್ಲಸ್ ನಾಲ್ಕು ಎಲ್ ಐ ವಿ ಐವತ್ತೈದು ಐವತ್ತು ಪ್ಲಸ್ ಐದು ಎಲ್ ವಿ ಐವತ್ತಾರು ಐವತ್ತು ಪ್ಲಸ್ ಆರು ಎಲ್ ವಿ ಐ ಐವತ್ತೇಳು ಐವತ್ತು ಪ್ಲಸ್ ಏಳು ಎಲ್ ವಿ ಐ ಐ ಐವತ್ತೆಂಟು ಐವತ್ತು ಪ್ಲಸ್ ಎಂಟು ಐವತ್ತಕ್ಕೆ ಎಲ್ ಎಂಟಕ್ಕೆ ವಿ ಮುಂದೆ ಐ ಮೂರು ಸಾರಿ ಐವತ್ತೊಂಬತ್ತು ಐವತ್ತು ಪ್ಲಸ್ ಒಂಬತ್ತು ಐವತ್ತಕ್ಕೆ ಎಲ್ ಒಂಬತ್ತಕ್ಕೆ ಐ ಎಕ್ಸ್ ಅರವತ್ತು ಐವತ್ತು ಪ್ಲಸ್ ಹತ್ತು ಐವತ್ತಕ್ಕೆ ಎಲ್ ಹತ್ತಕ್ಕೆ ಎಕ್ಸ್ ಒಟ್ಟಾರೆ ಮೊತ್ತ ಅರವತ್ತು ನಮಗೀಗಾಗಲೇ ಗೊತ್ತಿರೋ ರೀತಿಯಲ್ಲಿ ನೂರಕ್ಕೆ ಸಿ ಹಾಗಾದರೆ ತೊಂಬತ್ತಕ್ಕೆ ನೂರು ಮೈನಸ್ ಹತ್ತು ಇಲ್ಲಿ ಕಳಿಬೇಕಾಗಿರೋದ್ರಿಂದ ಮೊದಲು ಹತ್ತಕ್ಕೆ ಬರೆದು ಆಮೇಲೆ ನೂರು ಬರಿಬೇಕಾಗತ್ತೆ ಹತ್ತಕ್ಕೆ ಎಕ್ಸ್ ಆ ನಂತರ ನೂರಕ್ಕೆ ಸಿ ನೂರಲ್ಲಿ ಹತ್ತನ್ನ ಕಳೆದ್ರೆ ಒಟ್ಟಾರೆ ಮೊತ್ತ ತೊಂಬತ್ತಾಗತ್ತೆ ತೊಂಬತ್ತೊಂದು ತೊಂಬತ್ತು ಪ್ಲಸ್ ಒಂದು ಎಕ್ಸ್ ಸಿ ಐ ತೊಂಬತ್ತೆರಡು ತೊಂಬತ್ತು ಪ್ಲಸ್ ಎರಡು ಎಕ್ಸ್ ಸಿ ಐ ಐ ತೊಂಬತ್ತ್ಮೂರು ತೊಂಬತ್ತು ಪ್ಲಸ್ ಮೂರು ಎಕ್ಸ್ ಸಿ ಐ ಮೂರು ಸಾರಿ ತೊಂಬತ್ನಾಲ್ಕು ತೊಂಬತ್ತು ಪ್ಲಸ್ ನಾಲ್ಕು ಎಕ್ಸ್ ಸಿ ಐ ವಿ ತೊಂಬತ್ತೈದು ತೊಂಬತ್ತು ಪ್ಲಸ್ ಐದು ಎಕ್ಸ್ ಸಿ ವಿ ತೊಂಬತ್ತಾರು ತೊಂಬತ್ತು ಪ್ಲಸ್ ಆರು ಎಕ್ಸ್ ಸಿ ವಿ ಐ ತೊಂಬತ್ತೇಳು ತೊಂಬತ್ತು ಪ್ಲಸ್ ಏಳು ಎಕ್ಸ್ ಸಿ ವಿ ಐ ಐ ತೊಂಬತ್ತೆಂಟು ತೊಂಬತ್ತು ಪ್ಲಸ್ ಎಂಟು ತೊಂಬತ್ತಕ್ಕೆ ಎಕ್ಸ್ ಸಿ ಎಂಟಕ್ಕೆ ವಿ ಐ ಮೂರು ಸಾರಿ ತೊಂಬತ್ತೊಂಬತ್ತು ತೊಂಬತ್ತು ಪ್ಲಸ್ ಒಂಬತ್ತು ತೊಂಬತ್ತಕ್ಕೆ ಎಕ್ಸ್ ಸಿ ಒಂಬತ್ತಕ್ಕೆ ಐ ಎಕ್ಸ್ ನೂರು ನೂರಕ್ಕೆ ಸಿ ಈಗ ಉಳಿದಂಥ ಸಂಖ್ಯೆಗಳನ್ನು ಗಮನಿಸ್ತಾ ಹೋಗೋಣ ನೂರ ನಲವತ್ತು ಈ ಸಂಖ್ಯೆಯಲ್ಲಿರ್ತಕ್ಕಂತಹ ಆ ಅಂಕೆಗಳ ಸ್ಥಾನದ ಬೆಲೆಗೆ ಅನುಗುಣವಾಗಿ ಭಾಗ ಮಾಡ್ತಾ ಹೋಗೋಣ ನೂರು ಪ್ಲಸ್ ನಲವತ್ತು ನೂರಕ್ಕೆ ಸಿ ನಲವತ್ತಕ್ಕೆ ಎಕ್ಸ್ ಎಲ್ ನೂರ ತೊಂಬತ್ತು ನೂರ ತೊಂಬತ್ತು ಈಕ್ವಲ್ಸ್ ನೂರು ಪ್ಲಸ್ ತೊಂಬತ್ತು ನೂರಕ್ಕೆ ಸಿ ತೊಂಬತ್ತಕ್ಕೆ ಎಕ್ಸ್ ಸಿ ನಾನೂರು ನಾನೂರನ್ನು ಐನೂರು ಮೈನಸ್ ನೂರು ಅಂತ ಬರಿಬೋದು ಹಾಗಾದರೆ ಇಲ್ಲಿ ಮೈನಸ್ ಇರೋದರಿಂದ ಮೊದಲು ನೂರು ಬರಿಬೇಕಾಗತ್ತೆ ನೂರಕ್ಕೆ ಸಿ ಆನಂತರ ಐನೂರು ಐನೂರಕ್ಕೆ ಡಿ ನಾನ್ನೂರ ನಲವತ್ತು ನಾನ್ನೂರ ನಲವತ್ತನ್ನು ನಾನ್ನೂರು ಪ್ಲಸ್ ನಲವತ್ತು ಅಂತ ಬರಿಬೋದು ನಾನ್ನೂರಕ್ಕೆ ನಾವು ಈಗಾಗಲೇ ತಿಳ್ಕೊಂಡಿರೋ ರೀತಿಯಲ್ಲಿ ಸಿ ಡಿ ನಲವತ್ತಕ್ಕೆ ಎಕ್ಸ್ ಎಲ್ ಒಂಬೈನೂರು ಒಂಬೈನೂರನ್ನು ಸಾವಿರ ಮೈನಸ್ ನೂರು ಅಂತ ಬರಿಬೋದು ಇಲ್ಲಿ ಮೈನಸ್ ಇರೋದರಿಂದ ಮೊದಲು ನೂರಕ್ಕೆ ಬರಿಬೇಕಾಗತ್ತೆ ನೂರಕ್ಕೆ ಸಿ ಆನಂತರ ಸಾವಿರಕ್ಕೆ ಸಾವಿರಕ್ಕೆ ಎಂ ಸಾವಿರದ ಒಂದು
ಸಾವಿರದ ಒಂದನ್ನು ಸಾವಿರ ಪ್ಲಸ್ ಒಂದು ಅಂತ ಬರಿಬೋದು. ಸಾವಿರಕ್ಕೆ ಎಂ, ಒಂದಕ್ಕೆ ಐ. ನಾಲ್ಕು ಸಾವಿರ, ನಾಲ್ಕು ಸಾವಿರನ ಯಾವ ರೀತಿ ಬರಿಬೋದು? ಐದು ಸಾವಿರ ಮೈನಸ್ ಒಂದು ಸಾವಿರ. ಈ ಉದಾಹರಣೆಯಲ್ಲಿ ಮೊದಲನೇದಾಗಿ ನಾಲ್ಕು, ನಾಲ್ಕಕ್ಕೆ ಐ ವಿ, ಅದರ ತಲೆ ಮೇಲೆ ಬಾರ್ ಹಾಕಿದರೆ ಅದನ್ನು ಒಂದು ಸಾವಿರದಿಂದ ಗುಣಿಸಬೇಕಾಗತ್ತೆ. ಈ ಉದಾಹರಣೆಯಲ್ಲಿ ಐ ವಿ ಅಂತ ಹೇಳಿದ್ರೆ ನಾಲ್ಕು, ನಾಲ್ಕನ್ನು ಸಾವಿರದಿಂದ ಗುಣಿಸಿದ್ರೆ ನಾಲ್ಕು ಸಾವಿರ ಆಗತ್ತೆ. ಹಾಗಾದರೆ ನಾಲ್ಕು ಸಾವಿರಕ್ಕೆ ಐ ವಿ ಬಾರ್. ಆರು ಸಾವಿರ ಈಕ್ವಲ್ಸ್ ಐದು ಸಾವಿರ ಪ್ಲಸ್ ಒಂದು ಸಾವಿರ. ವಿ ಐ ಅಂತ ಹೇಳಿದ್ರೆ ಆರು, ಆರು ಮೇಲೆ ಒಂದು ಬಾರ್ ಹಾಕಿದ್ರೆ ಆರನ್ನು ಒಂದು ಸಾವಿರದಿಂದ ಗುಣಿಸಿದ್ರೆ ಆರು ಸಾವಿರ ಆಗತ್ತೆ. ಆರು ಸಾವಿರದ ಐನೂರು, ಆರು ಸಾವಿರ ಪ್ಲಸ್ ಐನೂರು. ಆರು ಸಾವಿರದಲ್ಲಿ ಮೊದಲನೇದಾಗಿ ಐದು ಸಾವಿರಕ್ಕೆ ಬರೆಯೋಣ. ವಿ ಅಂತ ಹೇಳಿದ್ರೆ ಐದು, ಮೇಲೆ ಒಂದು ಬಾರ್ ಹಾಕಿದ್ರೆ ಅದು ಐದು ಸಾವಿರ ಆಯಿತು. ಎಂ ಅಂತ ಹೇಳಿದ್ರೆ ಒಂದು ಸಾವಿರ, ಆದರೆ ಆರು ಸಾವಿರ ಆಯಿತು. ಅದರ ಮುಂದೆ ಡಿ, ಡಿ ಅಂತ ಹೇಳಿದ್ರೆ ಐನೂರು. ಐದು ಸಾವಿರ, ಒಂದು ಸಾವಿರ, ಐನೂರು, ಒಟ್ಟಾರೆ ಮೊತ್ತ ಆರು ಸಾವಿರದ ಐನೂರು ಆಯಿತು. ಒಂಬತ್ತು ಸಾವಿರ ಯಾವ ರೀತಿ ಬರೀಬೋದು? ಒಂಬತ್ತು ಸಾವಿರ ಈಕ್ವಲ್ಸ್ ಹತ್ತು ಸಾವಿರ ಮೈನಸ್ ಒಂದು ಸಾವಿರ. ಇಲ್ಲಿ ಮೈನಸ್ ಒಂದು ಸಾವಿರ ಇರೋದ್ರಿಂದ ಮೊದಲು ಒಂದು ಸಾವಿರಕ್ಕೆ ಬರೆಯೋಣ. ಒಂದು ಸಾವಿರಕ್ಕೆ ಎಂ, ಹತ್ತು ಸಾವಿರಕ್ಕೆ ಎಕ್ಸ್ ಮೇಲೆ ಬಾರ್, ಎಕ್ಸ್ ಅಂತ ಹೇಳಿದ್ರೆ ಹತ್ತು, ಮೇಲೆ ಬಾರ್ ಹಾಕಿದ್ರೆ ಹತ್ತು ಸಾವಿರ ಆಗುತ್ತೆ. ಹತ್ತು ಸಾವಿರದಲ್ಲಿ ಒಂದು ಸಾವಿರನ ಕಳೆದ್ರೆ ಒಟ್ಟಾರೆ ಮೊತ್ತ ಒಂಬತ್ತು ಸಾವಿರ ಆಗುತ್ತೆ. ಮತ್ತೊಮ್ಮೆ ಸಾವಿರದ ಎಂಟುನೂರ ನಲವತ್ತೆಂಟನ್ನು ಗಮನಿಸೋಣ. ಈ ಸಂಖ್ಯೆಯಲ್ಲಿರ್ತಕ್ಕಂತಹ ನಾಲ್ಕು ಅಂಕೆಗಳನ್ನು ಅವುಗಳ ಸ್ಥಾನದ ಮೌಲ್ಯಕ್ಕೆ ಅನುಗುಣವಾಗಿ ಭಾಗ ಮಾಡ್ತಾ ಹೋಗೋಣ. ಮೊದಲನೇದು ಒಂದು, ಒಂದು ಸಾವಿರ. ಎರಡನೇದು ಎಂಟು, ಎಂಟುನೂರು. ಮೂರನೇದು ನಾಲ್ಕು, ನಲವತ್ತು. ಕೊನೆಯದು ಎಂಟು, ಎಂಟು. ಸಾವಿರ, ಎಂಟುನೂರು, ನಲವತ್ತು ಮತ್ತು ಎಂಟನ್ನು ರೋಮನ್ ಅಂಕೆಯಲ್ಲಿ ಬರಿತಾ ಹೋಗೋಣ. ಸಾವಿರಕ್ಕೆ ಎಂ, ಎಂಟುನೂರಕ್ಕೆ ಡಿ ಸಿ ಸಿ ಸಿ, ನಲವತ್ತಕ್ಕೆ ಎಕ್ಸ್ ಎಲ್, ಎಂಟಕ್ಕೆ ವಿ ಮುಂದೆ ಮೂರು ಸಾರಿ ಐ. ಒಟ್ಟಾರೆ ಸಾವಿರದ ಎಂಟುನೂರ ನಲವತ್ತೆಂಟಕ್ಕೆ ಎಂ ಡಿ ಸಿ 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 ಎಕ್ಸ್ ಎಲ್ ವಿ ಐ ಐ ಐ. ಥ್ಯಾಂಕ್ ಯು, ಥ್ಯಾಂಕ್ಸ್ ಫಾರ್ ವಾಚಿಂಗ್. ಪ್ಲೀಸ್ ಸಬ್ಸ್ಕ್ರೈಬ್ ಟು ಅವರ್ ಚಾನಲ್. ಥ್ಯಾಂಕ್ ಯು ಒನ್ಸ್ ಅಗೇನ್.